ಟಾಪ್ ಜಂಕ್ಷನ್ಗೆ ಸ್ವಾಗತ. ನೀವು ಕೆಲಸ ಮಾಡ್ತಾ ಇರುವ ಸ್ಥಳದಲ್ಲಿ ಒಂದು ತಂಡವನ್ನ ಮುನ್ನಡೆಸುವ ಜವಾಬ್ದಾರಿ ನಿಮ್ಗೆ ಬಂದ್ರೆ ಇತರರಿಗೆ ಮಾದರಿಯಾಗುವಂತೆ ನೀವು ನಡೆದುಕೊಳ್ಬೇಕಾಗತ್ತೆ. ಇನ್ನೊಬ್ಬರಿಂದ ಕೆಲಸ ಮಾಡಿಸುವುದು ಎಷ್ಟು ಮುಖ್ಯವೋ ಅವರೊಂದಿಗೆ ನೀವೂ ಕೆಲಸ ಮಾಡಿ ಅವರಿಗೆ ಮಾರ್ಗದರ್ಶನ ನೀಡುವ ಜವಾಬ್ದಾರಿ ನಿಮ್ಮದಾಗಿರುತ್ತದೆ. ನಿಮ್ಗೆ ಕೆಲಸ ಗೊತ್ತಿದೆ ಅಂತ ನಿಮ್ಮ ಕೆಳಗಿನವರಿಗೆ ತಿಳಿದ್ರೆ ಅವರು ಯಾವುದೇ ಪ್ರತಿರೋಧ ತೋರದೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸೊ ನಿಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇತರರಿಂದ ಕೆಲಸ ತೆಗೆಸುವ ಛಾತಿ ನಿಮ್ಮದಾಗಿರ್ಲಿ ಅಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಂ ಶುರು ಮಾಡ್ತಾ ಇದ್ದೇವೆ. ನಾನು ನವಿತಾ ಜೈನ್. ಈಗ ಇವತ್ತಿನ ಹೆಡ್ಲೈನ್ಸ್. ಯಾವುದೇ ರಾಜ್ಯ ರಾಷ್ಟ್ರಕ್ಕಿರಬೇಕು ಒಂದು ಬಾರ್ಡರ್, ಗಡಿಯಲ್ಲಿ ಕಟ್ಟೆಚ್ಚರದಿಂದಿರಬೇಕೆಂಬುದು ಸೇನಾಧಿಕಾರಿಯ ಆರ್ಡರ್. ಐಟಿಬಿಪಿಗೆ ಬೇಕು ಕಾನ್ಸ್ಟೇಬಲ್ ಸಬ್ ಇನ್ಸ್ಪೆಕ್ಟರ್. ಕೇಸುಗಳ ವಿಚಾರಣೆ ನಡೆಸೋಕಿರ್ಬೇಕು ಕೋರ್ಟ್, ತಪ್ಪಿಲ್ಲದೆ ಸುಂದರವಾಗಿ ಬೆರಳಚ್ಚು ಮಾಡೋದು ಒಂದು ಆರ್ಟ್. ಮಂಡ್ಯ ನ್ಯಾಯಾಲಯಕ್ಕೆ ಕೂಡಲೇ ಬೇಕಾಗಿದ್ದಾರೆ ಸ್ಟೆನೋಟೈಪಿಸ್ಟ್. ವಿಶ್ವವಿದ್ಯಾನಿಲಯಗಳಿಗೆ ಅಗತ್ಯ ಯುಜಿಸಿ ಮಾನ್ಯತೆ. ಕೆಲಸದಲ್ಲಿ ಯಶಸ್ವಿಯಾಗೋಕೆ ಪ್ರತಿಯೊಂದರಲ್ಲಿರಬೇಕು ಕಾರ್ಯಕ್ಷಮತೆ. ಯುಜಿಸಿಯ ಕ್ಲರಿಕಲ್ ಹುದ್ದೆಗೆ ಅಪ್ಲೈ ಮಾಡೋಕಿರ್ಬೇಕು ಎಸ್ಎಸ್ಎಲ್ಸಿ ಅರ್ಹತೆ. ರಾಷ್ಟ್ರ ರಕ್ಷಣೆ ಕಾರ್ಯಕ್ಕೆ ಸೇರ್ಕೊಳ್ಳೋಕೆ ಇಲ್ಲೊಂದು ಅವಕಾಶ ಇದೆ. ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯದ ಅಡಿಯಲ್ಲಿರೋ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಫೋರ್ಸ್ನ ಟೆಲಿಕಮ್ಯುನಿಕೇಶನ್ ವಿಭಾಗದಲ್ಲಿ ಸಬ್ ಇನ್ಸ್ಪೆಕ್ಟರ್, ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಒಟ್ಟಾರೆಯಾಗಿ 444 ಅಭ್ಯರ್ಥಿಗಳನ್ನ ಭರ್ತಿ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಇಂತಹ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಹಂಬಲ ಇರೋರು ಇದಕ್ಕೆ ಅಪ್ಲೈ ಮಾಡ್ಕೋಬಹುದು. ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಫೋರ್ಸ್ನ ಟೆಲಿಕಮ್ಯುನಿಕೇಷನ್ ವಿಭಾಗದಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇದ್ದು ಭರ್ತಿ ಮಾಡೋಕೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಕಾಲ್ ಮಾಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್, ಹೆಡ್ ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್ ಮತ್ತು ಅನಿಮಲ್ ಟ್ರಾನ್ಸ್ಪೋರ್ಟ್ ವಿಭಾಗದ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡುತ್ತಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ 10 ಅಭ್ಯರ್ಥಿಗಳನ್ನು ಭರ್ತಿ ಮಾಡುತ್ತಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ ಹುದ್ದೆಗೆ 369 ಹುದ್ದೆಗಳನ್ನು, ಕಾನ್ಸ್ಟೇಬಲ್ ಹುದ್ದೆಗೆ 65 ಅಭ್ಯರ್ಥಿಗಳನ್ನು ಭರ್ತಿ ಮಾಡುತ್ತಿದ್ದಾರೆ. ಟೆಲಿಕಮ್ಯುನಿಕೇಷನ್ ವಿಭಾಗದ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ಪಿಸಿಎಂ, ಇನ್ಫಾರ್ಮೇಶನ್ ಟೆಕ್ನಾಲಜಿ, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಆಂಡ್ ಕಮ್ಯುನಿಕೇಷನ್, ಎಲೆಕ್ಟ್ರಾನಿಕ್ಸ್ ಆಂಡ್ ಇನ್ಸ್ಟ್ರೂಮೆಂಟೇಷನ್ನಲ್ಲಿ ಪದವಿ ಪಡ್ಕೊಂಡಿರಬೇಕು. ಇವುಗಳಲ್ಲಿ ಯಾವುದಾದರೊಂದು ವಿಷಯದಲ್ಲಿ ಬಿಎಸ್ಸಿ ಪಾಸ್ ಆಗಿರಬೇಕು ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಬ್ಯಾಚುಲರ್ ಡಿಗ್ರಿ ಪಡ್ಕೊಂಡಿರಬೇಕು ಅಥವಾ ಎಲೆಕ್ಟ್ರಾನಿಕ್ಸ್ ಆಂಡ್ ಕಮ್ಯುನಿಕೇಷನ್, ಇನ್ಸ್ಟ್ರೂಮೆಂಟೇಷನ್, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಿಕಲ್, ಇನ್ಫಾರ್ಮೇಶನ್ ಟೆಕ್ನಾಲಜಿ ವಿಷಯಗಳಲ್ಲಿ ಒಂದರಲ್ಲಿ ಬಿಇ ಪಾಸ್ ಆಗಿರಬೇಕು. 20-25 ವರ್ಷ ವಯೋಮಿತಿಯಲ್ಲಿರುವವರು ಅಪ್ಲೈ ಮಾಡಬಹುದು. ಆಯ್ಕೆಯಾಗೋರಿಗೆ ತಿಂಗಳಿಗೆ 9,300 34,800 ರೂಪಾಯಿ ವೇತನ ಶ್ರೇಣಿ ಜೊತೆಗೆ 4,200 ರೂಪಾಯಿ ಗ್ರೇಡ್ ಪೇ ಕೊಡ್ತಾರೆ. ಹೆಡ್ ಕಾನ್ಸ್ಟೇಬಲ್ ಹುದ್ದೆಗೆ ಪಿಸಿಎಂ ವಿಷಯದೊಂದಿಗೆ +2 45% ಅಂಕ ಪಡೆದು ಪಾಸ್ ಆಗಿರಬೇಕು ಅಥವಾ 10ನೇ ತರಗತಿಯಲ್ಲಿ ಪಾಸ್ ಆಗಿದ್ದು ಜೊತೆಗೆ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ಸ್, ಕಂಪ್ಯೂಟರ್ನಲ್ಲಿ ಯಾವುದಾದರೂ ಒಂದು ವಿಷಯದಲ್ಲಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ನಿಂದ ತರಬೇತಿ ಪಡೆದಿರುವ ಸರ್ಟಿಫಿಕೇಟ್ ಹೊಂದಿರಬೇಕು ಅಥವಾ 10ನೇ ತರಗತಿಯಲ್ಲಿ ಪಾಸ್ ಆಗಿರಬೇಕು ಜೊತೆಗೆ ಎಲೆಕ್ಟ್ರಾನಿಕ್ಸ್, ಕಮ್ಯುನಿಕೇಷನ್, ಇನ್ಸ್ಟ್ರೂಮೆಂಟೇಷನ್, ಕಂಪ್ಯೂಟರ್ ಸೈನ್ಸ್, ಇನ್ಫಾರ್ಮೇಶನ್ ಟೆಕ್ನಾಲಜಿ, ಎಲೆಕ್ಟ್ರಿಕಲ್ ವಿಷಯಗಳಲ್ಲಿ ಯಾವುದಾದರೂ ಒಂದು ವಿಷಯದಲ್ಲಿ 3 ಡಿಪ್ಲೊಮಾ ಪದವಿಯಲ್ಲಿ ಪಾಸ್ ಆಗಿರಬೇಕು. 18-25 ವರ್ಷ ವಯೋಮಿತಿಯಲ್ಲಿರುವವರು ಅಪ್ಲೈ ಮಾಡಬಹುದು. ಆಯ್ಕೆಯಾಗೋರಿಗೆ ತಿಂಗಳಿಗೆ 5,200-20,200 ರೂಪಾಯಿ ವೇತನ ಶ್ರೇಣಿ ಜೊತೆಗೆ 2,400 ರೂಪಾಯಿ ಗ್ರೇಡ್ ಪೇ ಕೊಡ್ತಾರೆ. ಕಾನ್ಸ್ಟೇಬಲ್ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು. ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಿಂದ ಡಿಪ್ಲೊಮಾ ಅಥವಾ ಸರ್ಟಿಫಿಕೇಟ್ ಕೋರ್ಸ್ ಪೂರೈಸಿರೋರಿಗೆ ಆದ್ಯತೆ ಇದೆ. 18-23 ವರ್ಷ ವಯೋಮಿತಿಯಲ್ಲಿರೋರು ಅರ್ಜಿ ಸಲ್ಲಿಸಬಹುದಾಗಿದೆ. ಆಯ್ಕೆಯಾಗೋರಿಗೆ ತಿಂಗಳಿಗೆ 5,200-20,200 ರೂಪಾಯಿ ವೇತನ ಶ್ರೇಣಿ ಜೊತೆಗೆ 2,000 ರೂಪಾಯಿ ಗ್ರೇಡ್ ಪೇ ಕೊಡ್ತಾರೆ. ಸಾಮಾನ್ಯ ವರ್ಗದವರು ಮತ್ತು ಇತರೆ ಹಿಂದುಳಿದ ವರ್ಗದವರು ಅರ್ಜಿ ಸಲ್ಲಿಸೋಕೆ 50 ರೂಪಾಯಿ ಶುಲ್ಕ ಪಾವತಿಸಬೇಕಾಗಿದೆ. ಸೆಂಟ್ರಲ್ ರಿಕ್ರೂಟ್ಮೆಂಟ್ ಫೀ ಸ್ಟಾಂಪ್ ಮೂಲಕ ಮಾತ್ರ ಶುಲ್ಕ ಪಾವತಿಸಬೇಕು. ಅರ್ಜಿ ಸಲ್ಲಿಸೋಕೆ ಜೂನ್ 28 ಕೊನೆ ದಿನ. ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಲಾಗಿದೆ ಎಂಬುದನ್ನು ನಮೂದಿಸಿ ಸೂಕ್ತ ಎಲ್ಲಾ ಅರ್ಹತಾ ದಾಖಲೆಗಳೊಂದಿಗೆ ಸಂಪೂರ್ಣ ಮಾಹಿತಿಯುಳ್ಳ ಕೈಯಲ್ಲಿ ಬರೆದ ಅರ್ಜಿಗೆ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಲಗತ್ತಿಸಿದ ಅರ್ಜಿಯನ್ನು ಪೋಸ್ಟ್ ಬಾಕ್ಸ್ ನಂಬರ್ 344 GPO ಲಕ್ನೋ UP ಇಲ್ಲಿಗೆ ಸಲ್ಲಿಸಬೇಕು.
ಅರ್ಜಿ ನಮೂನೆ ಮತ್ತಿತರ ಎಲ್ಲಾ ಮಾಹಿತಿಗೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಫೋರ್ಸ್ ವೆಬ್ಸೈಟ್ www.itbpolice.nic.in ಇಲ್ಲಿ ಸಂಪರ್ಕಿಸಬಹುದಾಗಿದೆ. ರಾಜ್ಯದ ನ್ಯಾಯಾಲಯಗಳಲ್ಲಿ ಖಾಲಿ ಇರೋ ಹುದ್ದೆಗಳ ಭರ್ತಿ ಕಾರ್ಯ ಮತ್ತೆ ಶುರುವಾಗಿದೆ. ಮಂಡ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಕೆಲಸ ಮಾಡೋಕೆ ಸ್ಟೆನೋಗ್ರಾಫರ್ಸ್, ಟೈಪಿಸ್ಟ್ ಮತ್ತಿತರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಕಾಲ್ ಮಾಡಿದ್ದಾರೆ. ಇದರ ವಿಷಯ ಇಲ್ಲಿ ಕೊಡ್ತಾ ಇದ್ದೇವೆ. ಮಂಡ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಶೀಘ್ರ ಲಿಪಿಗಾರರು, ಬೆರಳಚ್ಚುಗಾರರು, ಬೆರಳಚ್ಚು ನಕಲುಗಾರರು, ಆದೇಶ ಜಾರಿಕಾರರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಶೀಘ್ರ ಲಿಪಿಗಾರರ ಹುದ್ದೆಗೆ 4 ಅಭ್ಯರ್ಥಿಗಳನ್ನು ಅಪಾಯಿಂಟ್ ಮಾಡಿಕೊತಿದ್ದಾರೆ. ಎಸ್ಎಸ್ಎಲ್ಸಿ ಅಥವಾ ಅದಕ್ಕೆ ಸಮಾನ ವಿದ್ಯಾರ್ಹತೆ ಪಡ್ಕೊಂಡಿರಬೇಕು. ಕನ್ನಡ ಮತ್ತು ಇಂಗ್ಲಿಷ್ ಸೀನಿಯರ್ ಟೈಪಿಂಗ್ ಮತ್ತು ಸ್ಟೆನೋಗ್ರಫಿಯಲ್ಲಿ ಪಾಸ್ ಆಗಿರಬೇಕು. ಆಯ್ಕೆಯಾಗೋರಿಗೆ ತಿಂಗಳಿಗೆ 14,550 26,700 ರೂಪಾಯಿ ವೇತನ ಶ್ರೇಣಿ ಕೊಡ್ತಾರೆ. ಬೆರಳಚ್ಚುಗಾರರ 8 ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದು ಎಸ್ಎಸ್ಎಲ್ಸಿ ಅಥವಾ ಅದಕ್ಕೆ ಸಮಾನ ವಿದ್ಯಾರ್ಹತೆ ಪಡೆದುಕೊಂಡಿರಬೇಕು. ಕನ್ನಡ ಮತ್ತು ಇಂಗ್ಲಿಷ್ ಸೀನಿಯರ್ ಟೈಪಿಂಗ್ನಲ್ಲಿ ಪಾಸ್ ಆಗಿರಬೇಕು. ತಿಂಗಳಿಗೆ 11,600 21,000 ರೂಪಾಯಿ ವೇತನ ಶ್ರೇಣಿ ಕೊಡ್ತಾರೆ. ಬೆರಳಚ್ಚು ನಕಲುದಾರರ 3 ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದ್ದು ಎಸ್ಎಸ್ಎಲ್ಸಿ ಅಥವಾ ಅದಕ್ಕೆ ಸಮಾನ ವಿದ್ಯಾರ್ಹತೆ ಪಡ್ಕೊಂಡಿರಬೇಕು. ಕನ್ನಡ ಮತ್ತು ಇಂಗ್ಲಿಷ್ ಜೂನಿಯರ್ ಟೈಪಿಂಗ್ನಲ್ಲಿ ಪಾಸ್ ಆಗಿರಬೇಕು. ತಿಂಗಳಿಗೆ 11,600 21,000 ರೂಪಾಯಿ ವೇತನ ಶ್ರೇಣಿ ಕೊಡ್ತಾರೆ. ಆದೇಶ ಜಾರಿಕಾರರ 12 ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ಭರ್ತಿ ಮಾಡುತ್ತಿದ್ದಾರೆ. ಎಸ್ಎಸ್ಎಲ್ಸಿ ಅಥವಾ ಅದಕ್ಕೆ ಸಮಾನ ವಿದ್ಯಾರ್ಹತೆ ಪಡ್ಕೊಂಡಿರಬೇಕು. ವಾಹನ ಚಾಲನಾ ಪರವಾನಿಗೆ ಪಡೆದಿರುವ ಅಭ್ಯರ್ಥಿಗಳಿಗೆ ಆದ್ಯತೆ ಇದೆ. ಆಯ್ಕೆಯಾಗೋರಿಗೆ 11,000 ರೂಪಾಯಿ ವೇತನ ಶ್ರೇಣಿ ಫಿಕ್ಸ್ ಮಾಡಿದ್ದಾರೆ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಕ್ಕೆ ಕನಿಷ್ಠ 18 ವರ್ಷ ಪೂರೈಸಿರಬೇಕು. ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದವರಿಗೆ 35, 2A, 2B, 3A, 3B ವರ್ಗದವರಿಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ ಗರಿಷ್ಠ ವಯೋಮಿತಿ ನಿಗದಿಪಡಿಸಲಾಗಿದೆ. ಜುಲೈ 20ರಂದು ಸಂಜೆ 4 ಗಂಟೆಯವರೆಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ. ಈ ಕೆಲಸಗಳಲ್ಲಿ ಆಸಕ್ತಿ ಇರುವ ಅರ್ಹರು, ವಿದ್ಯಾರ್ಹತೆ, ಮೀಸಲಾತಿ ಅಥವಾ ಅಂಗವಿಕಲ, ಮಾಜಿ ಸೈನಿಕರ ಸೇವಾವಧಿ ಹಾಗೂ ಇನ್ನಿತರ ಸಂಬಂಧಪಟ್ಟ ಪ್ರಮಾಣ ಪತ್ರಗಳ ನಕಲು ಪ್ರತಿಗಳು, ಇತ್ತೀಚಿನ ಭಾವಚಿತ್ರದೊಂದಿಗೆ ಇಬ್ಬರು ಗೌರವಾನ್ವಿತ ವ್ಯಕ್ತಿಗಳು ನೀಡಿದ ನಡತೆ ಪ್ರಮಾಣ ಪತ್ರ ಮತ್ತು 6 ರೂಪಾಯಿ ಅಂಚೆ ಚೀಟಿ ಅಂಟಿಸಿದ ಸ್ವವಿಳಾಸದ ಕವರ್ನೊಂದಿಗೆ ಅರ್ಜಿಯನ್ನು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಂಡ್ಯ ಇವರಿಗೆ ಸಲ್ಲಿಸಬೇಕು. ಅರ್ಜಿ ನಮೂನೆ, ಹುದ್ದೆಗಳ ಮೀಸಲಾತಿ ಮತ್ತಿತರ ಎಲ್ಲಾ ಮಾಹಿತಿಯನ್ನು ಇದೇ ಕಚೇರಿಯಿಂದ ಪಡೆಯಬಹುದಾಗಿದೆ. ಈಗ ಒಂದು ಸ್ಮಾಲ್ ಬ್ರೇಕ್ ತಗೋತೀನಿ. ಬ್ರೇಕ್ ನ ನಂತರ ಬಂದು ಹೇಳ್ತೇನೆ, ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ನಲ್ಲಿ ಎಸ್ಎಸ್ಎಲ್ಸಿ ಪಾಸ್ ಆದವರಿಗೆ ಇರುವ ಅವಕಾಶಗಳ ಬಗ್ಗೆ, ಹಾಗೇನೆ ಮೈಸೂರಿನ ಕಾವಾ ಕಾಲೇಜಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇರುವ ಬಗ್ಗೆ ನೋಡ್ತಾ ಇರಿ ನಿಮ್ಮ ಮೆಚ್ಚಿನ ಜಾಬ್ ಜಂಕ್ಷನ್. ಸಾಮಾಜಿಕವಾಗಿ ಹಿಂದುಳಿದವರಿಗೆಂದೇ ಇದೆ ರಿಸರ್ವೇಷನ್. ಸಮಾಜದಲ್ಲಿ ಗೌರವ ತಂದುಕೊಡುತ್ತೆ ಟೀಚಿಂಗ್ ಪ್ರೊಫೆಷನ್. ಕಾವಾ ಸಂಸ್ಥೆಯ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಹಾಕಿ ಅಪ್ಲಿಕೇಶನ್.